ಪೂಜೆಯ ಮಾಡುವೆ ಪದ್ಮ. ಕಾಮನ ಬಿಲ್ಲನು ಹಾಸುವನಲ್ಲೆ ನಿನ್ನ ಹಾದಿಗೆ, ಪ್ರೇಮದ ದೇವಿಗೆ ಹೃದಯವ ಹರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ ಪದ್ಮ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ. ಪದ್ಮ, ವಸಂತ ಋತುವಿನ ತಾವರಿಯಂತೆ ಕೋಮಲವಾಗಿ ಎರಳುತ್ತಿದ್ದ ಈ ನಿನ್ನ ಮುಖವು ಅದೇಕೆ ಹೇಮಂತ ಋತುವಿನ ತಾವರಿಯಂತೆ ಹಿಂದೆಗಿತ್ತಿರುವುದು? ಸ್ವಾಮಿ, ಇಂದು ನನಗೊಂದು ಸ್ವಪ್ನ, ಅದು ಅಶುಭ ಸೂಚಕವಾಗಿರುವುದು. ಅಶುಭ ಸೂಚಕ? ಆ ಅಶುಭ ಸೂಚನೆಗಾಗಿ ನೀನೇಕೆ ಹಿಂದೆಗಿತ್ತಿರುವೆ? ವೀರ ರಮಣಿಯರು ಎಂದೆಂದಿಗೂ ಹಿಂದೆಗಿಬಾರದು. ಹಿಂದೆಗೆಯುತ್ತಿಲ್ಲ, ಅದು ನಮ್ಮ ಶೃಂಗಾರಕ್ಕೆ ತಡೆಗಟ್ಟುತ್ತಿರುವುದು. ತಡೆಗಟ್ಟಲೇಕೆ ಪದ್ಮ? ನನ್ನ ಪ್ರಿಯ ಸಹೋದರಿಯಾದ ರೋಹಿಣಿಯನ್ನು ನೆನೆಯುವುದು. ನೆನೆದರ ಕಿರಿಯ ಪತ್ನಿಯರು ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾದಿತ್ತು ಆ ಚಂದ್ರಮನಿಗೆ. ಚಂದ್ರಮನಂತೆ ಚಲಿಸಿ ಬರುತ್ತಿರುವುದಾ ಒಂದು ಮುಂಬೆಳಕು? ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು.
ನಿನಗೆ ಅರ್ಪಣೆ. ಪದ್ಮ ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ ದೀಪ ಜೊತೆಯಾಗಿ ಬೆಳಗಿ ಮೆರವಂತ ಕಣ್ಣ ಮಿಂಚು, ಮುತ್ತು ರತ್ನ ಮೊಳೆಯಾಗಿ ಚೆಲ್ಲಿ ಹೊಳೆವಂತ ನೆಗೆಯ ಸಂಚು, ಅರಳಿ ನಿಂತ ಕಮಲ ದಂತ ಪಾದ, ಇಡಲು ಹೆಜ್ಜೆ ಹುಲಿವ ಗೆಜ್ಜೆ ನಾದ. ಪದ್ಮ ಶ್ರುತಿಯು ಸ್ವರವು ಕಲಕಿರಲು ಪದರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಪದ್ಮ ಸ್ವರವು ಕಲಕಿರಲು ಪದರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾದೆ, ಆ ಆಲಯ ದೇವತ ನೀನಾಗೆ, ಆ ಆಲಯ ದೇವತ ನೀನಾಗೆ. ಹೂವನ್ನು ಮೌನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ ಓ ಪ್ರಿಯೇ ಓ ಹೊಡಲಿನಲ್ಲಿ ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ, ನಿದುರೆ ನಿಂದೆ ದಯನದಿಂದ ದೂರ ಪಡವುದೆಂತು ತುಟಿಯ ದೇನ ತಾರ. ಪದ್ಮ ಭಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಭಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ. ಆ ಪ್ರಣಯವೇ ಒಂದು ಗೋಪುರವಾದ, ಆ ಗೋಪುರ ಕಳಸವು ನೀನಾಗೆ, ಆ ಗೋಪುರ ಕಳಸವು ನೀನಾಗೆ. ದೀಪ ಧೂಪ ವೇದನಾದ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ. ಈ ಬಾಳ ರಾಧನೆ ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ. ದಕ್ಷದೇವನಿಗೆ ನಮಸ್ಕರಿಸು. ಶುಭವಾಗಲಿ. ಸಪ್ಪಳಾಗಿರುವ ಏಕೆ ಮಗಳೇ?
ಒಂದು ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು. ಹೇಳಲು ಏಕೆ ಅದಕ್ಕೆ? ನೈಜ ಭಾವದ ಸುದ್ದಿ, ಸ್ವಪ್ನದಂಗದ ಬೀಡು, ಕಳಗುಂದಿದ ನಿಂದು ಇಂದುವನು ಶೀತ ಕಿರಣಂಗಾಯಿತೆನ್ನೆಯ ಶಾಪ. ಅಯ್ಯೋ, ರೋಹಿಣಿಯಾಗ ತೀರ ಜನಕ ಗತಿಗೆಟ್ಟು ನಿಂತಿರುವಳ ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿಲ್ಲವೇ ಇನ್ನುಳಿದ ತಂಗಿಯರು? ಇಲ್ಲ, ರೋಹಿಣಿಯ ಮೋಹ ಇವೆರಡು ಎಡಮಾಡಿ ತಿನ್ನಿಸುವುದು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ, ಮೇರುಗಿರಿಕಿಗಳಾಗಿ ಉರುಳಿದರು, ಸಪ್ತ ಸಾಗರವೆಂದು ಬತ್ತಿದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನಿಂದು ಕ್ಷೇಮವೇ? ಕ್ಷೇಮವಾಗಿರುವನು. ದಕ್ಷಪತಿ ಆಶೀರ್ವಾದ ಬಲದಿಂದ ಸುಕ್ಷೇಮ. ಪಾಪ ಮಗಳೇ, ನಾನಿನ್ನು ಹೋಗಿ ಬರಲೆ. ಪಡಿಗಟ್ಟಲಾರೆನೋ ಪಿತನ ಆಶೀರ್ವಾದ. ಆಶೀರ್ವಾದ ಮಸ್ತು. ಪದ್ಮಾ, ಸ್ವಾಮಿ, ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ನೀ ಬಾರೆ, ನನ್ನ ಮನವಾನಿ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ನೀ ಬಾರೆ, ನನ್ನ ಮನವಾನಿ ಸೇರೆ. ವಧುವಾದ ನೀ ನನಗೆ, ವರನಾದ ನಾ ನಿನಗೆ. ಪದ್ಮ, ವಧುವಾದ ನೀ ನನಗೆ, ವರನಾದ ನಾ ನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ನೀ ಬಾರೆ, ನನ್ನ ಮನವಾನಿ ಸೇರೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ, ನನ್ನೊಲವಿಗ ಜೊತೆಯಾದೆ. ಪದ್ಮ, ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ, ನನ್ನೊಲವಿಗ ಜೊತೆಯಾದೆ. ನೀನಾಡ ಮಾತಿನಲೆ ಆಯಂತ ಸವಿದೆಯೋ, ನೀನಾಡ ಮಾತಿನಲೆ ಆಯಂತ ಸವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ನ ಮನವಾನಿ ಸೇರೆ. ಶೃಂಗಾರ ವೇತಕ್ಕೆ ಬಂಗಾರ ವೇತಕ್ಕೆ ನಲ್ಲೇ ನೀನಿರಲು, ನೀ ನನ್ನ ಜೊತೆ ಇರಲು. ಶೃಂಗಾರ ವೇತಕ್ಕೆ ಬಂಗಾರ ವೇತಕ್ಕೆ ನಲ್ಲೇ ನೀನಿರಲು, ನೀ ನನ್ನ ಜೊತೆ ಇರಲು. ಆ ನಿನ್ನ ಕಣ್ಗಳಲ್ಲಿ ಆಯಂತ ಸವಿದೆಯೋ, ನಿನ್ನ ಕಣ್ಗಳಲ್ಲಿ ಆಯಂತ ಸವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ನ ಮನವಾನಿ ಸೇರೆ. ನನ್ನ ಮನವಾ ನೀ ಸೇರೆ. ಪದ್ಮ, ಪದ್ಮ, ಬೆಳಿ ಬಾರ ಸುಂದರ, ಚಂದಾದ ಚೆಲುವ ಅಂದಾದ ಮನವ ಸೇರ.
ದೇವರಿಗೆ ಕರುಣೆ ಇಲ್ಲದಾಯಿತು. ಪತಿಯಾದ ಚಂದ್ರಮನಿಗೆ ಶಾಪವನ್ನಿತ್ತು. ಸುತೆಯರ ಬೇಡಿಕೆಯನ್ನು ನಿರಾಕರಿಸಿದನು. ನನ್ನ ಪತಿಗಾದ ಅಮಂಗಳವನ್ನು ನಾನೇನೆಂದು ಹೇಳಲು? ಇನ್ನು ಚಂದ್ರಮನಿಲ್ಲ ಈ ಚಂದ್ರಲೋಕದಲ್ಲಿ. ಸ್ವಾಮಿ ಸ್ವಾಮಿ ಎಲ್ಲಿರುವಿರಿ ಸ್ವಾಮಿ? ವನಿತಾ ಪ್ರೇಮ ಅದಾವುದೋ ದೀನ ಸ್ವರವು ಕೇಳಿ ಬರುತ್ತಿದೆಯಲ್ಲ. ಅವನೇ ಅವನೇ ನನ್ನ ಪತಿಯಾದ ಚಂದ್ರಮನು. ಅವನಿಗಾಗಿರುವ ಮಂಗಳವನ್ನು ಕುರಿತು ಓಡುತ್ತಿರುವ ದೀನ ಸ್ವರವದು. ಸ್ವಾಮಿ ಸ್ವಾಮಿ ಎಲ್ಲರಿಗೂ ವನಿತಾ ಪ್ರೇಮ ಮನಗೆ ಹಿತವು. ವನಿತಾ ಪ್ರೇಮ ಮನಗೆ ಹಿತವು. ಮನದ ಸರಸವು ಮದನನ ಕರವದು. ಮನದ ಸರಸವು ಮದನನ ಕರವದು. ವನಿತಾ ಪ್ರೇಮ ಮನಗೆ ಹಿತವು. ಪರಮೇಶ್ವರ ಕನುವಿನ ಚೆಲುವು ನರಕಾಯಾತನೆ. ಕನುವಿನ ಚೆಲುವು ನರಕಾಯಾತನೆ. ಕೇಸರಾಸಿಯು ಯಮನ ಪಾಶವು. ಕೇಶರಾಶಿಯು ಯಮನ ಪಾಶವು. ಕೊಳಚೆ ನೀರಿನ ಮಲಿನದ ಬೀರು. ಕೊಳಚೆ ನೀರಿನ ಮಲಿನದ ಬೀರು. ಕಡಲಿನ ಸುಳಿಯು ಬಯಲಿನ ಬಾಳು.
ಸುಳಿಯು ಬಯಲಿನ ಬಾಳು ಕೊನಿತಾ ಪ್ರೇಮ ಮನಸೇರಿಸವು ಮನದ ತರಸವು ಮದನನ ಶರವದು ಕೊನಿತಾ ಪ್ರೇಮ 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 ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾ ರಕ್ಕಸಿಯ ಶಿರೋಭೂಷಣನಾಗಿ ನಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮ ಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿಯ ರೋಹಿಣ ಸತಿಯ ಅಮೋಘವಾದ ಪ್ರೇಮದಿಂದ ಅಮಂಗಳ ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವನಾದ ರೋಹಿಣಾಪಿತ ದಕ್ಷ ದೇವನಿಂದ ಅಮಂಗಳ ಅಮಂಗಳ ನಿಮ್ಮ ಅಮಂಗಳಕ್ಕೆ ಕಾರಣ ನನ್ನ ಪಿತನಲ್ಲ, ನಿಮ್ಮ ಅಮಂಗಳದ ದೋಷವನ್ನು ಹೊತ್ತಿ ಮೆರೆಯುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಅದೇಕೆ ಸ್ವಾಮಿ, ನಿಮಗೆ ಕಣ್ಣಿಲ್ಲವೇ? ಅಯ್ಯೋ, ಕಣ್ಣಿನ ಕಾಂತಿಯನ್ನು ಅಪಹರಿಸದನ ರೋಹಿಣಾಪಿತ ಅಯ್ಯೋ ಸ್ವಾಮಿ, ಅದೇಕೆ ಸರಂಗದಿಂದ ಹೊರಹೊಮ್ಮುವ ಅಗ್ನಿ ಜ್ವಾಲೆಯಲ್ಲಿ ನಿಡುನೋಟದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಾಯಿತೇ ಈ ದುರ್ದೋಷ ನನ್ನಿಂದ. ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಸದಿಕ್ಕುಗಳು. ನೀನಾರು ನನಗಾಗಿ ಪಶ್ಚಾತ್ತಾಪ ಪಡುತ್ತಿರುವ ಧೂಮದೇವಿಯೋ ಅಥವಾ ಪೈಸಾಚವೋ? ಅಯ್ಯೋ, ನಾನೇ ಸ್ವಾಮಿ, ನಾನೇ ಪತಿಯ ಕ್ಷೇಮಕ್ಕಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚವು. ಪತಿಯ ದಿನಚರಿಯಲ್ಲಿ ಉದ್ಭವಿಸಿರುವ ಆ ಚಂದ್ರಮನ ಧರ್ಮ ಪತ್ನಿ ರೋಹಿಣಿಯು ನಾನು. ರೋಹಿಣ, ರೋಹಿಣ, ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದಿ ಅಪ್ಸರ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತಗಳಿಂದ ಆ ದೇವಗುರುವಾದ ಆಂಗೀರಸನ ಪವಿತ್ರ ಸ್ವಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈಹಿಡಿದ ನನಗೇಕೆ ಈ ಪರಿಭವ? ಇದಕ್ಕೆಲ್ಲ ನಾನೇ ಕಾರಣಳು ಸ್ವಾಮಿ. ಹುಟ್ಟುವಾಗ ಆ ವಿಧಿ ನನಗೇಕೆ ಇಷ್ಟು ಸುಂದರವಾದ ರೂಪವನ್ನು ಸೃಷ್ಟಿಸಿದನು ನಾ ಬೇರೆ ಕಾಣೆ. ಪ್ರಾಣೇಶ್ವರ, ನನ್ನಲ್ಲಿರುವ ಅತಿಯಾದ ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಯಿತಲ್ಲವೇ? ಪ್ರೇಮ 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 ಬಂದ ಬದಲಾವಣೆಯನ್ನು ಹಿಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಪ್ರೇಮ. ಸೌಗಂಧದ ಸೌರಭ್ಯದಿಂದ ಅಲಂಕೃತನಾಗಿ ಮನ್ಮಥನ ಪಳಿಪ ಸುಂದರ ರೂಪನೆತ್ತ ರೂಪನ್ನು ವಿಕಾರಗೊಳಿಸುವುದೇ ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನೀಗ ಪ್ರೇಮನಾಥನಲ್ಲ, ಮತ್ತಾರು ಸ್ವಾಮಿ? ನಾನೋರ್ವ ಅನಾಥ. ಅಯ್ಯೋ ಇಲ್ಲ ಸ್ವಾಮಿ, ಇಲ್ಲ. ನೀವೆಂದಿಗೂ ಅನಾಥರಲ್ಲ, ಎಂದಿಗೂ ಅನಾಥರಲ್ಲ. ಅದು ನೋಡಿ, ಹಣವಂತರಿಗುಂಟು ದಾಂಪತ್ಯದ ಪ್ರೇಮ, ಹಸುರಾಮುಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗಳಿಗುಂಟು ಆ ಸೂರ್ಯನ ಪ್ರೇಮ. ನಮಗಿಲ್ಲವೇ ಸ್ವಾಮಿ ದಾಂಪತ್ಯದ ಪ್ರೇಮ? ಪ್ರೇಮ ಪ್ರೇಮ ರೋಹಿಣ, ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು. ಸ್ವಾಮಿ
ನಿನ್ನಂತಹ ಅನೇಕ ಹೆಣ್ಣು ಬೊಮ್ಮಗಳ ಪ್ರೇಮದಿಂದ ಹಾಳಾದರಿ ಸುರಗಂಧರ್ವ ಕೋಟಿಗಳು. ಹೆಣ್ಣಿನ ಪ್ರೇಮವನ್ನು ಕಣ್ಣಿನಲ್ಲಿ ನೋಡಿದರೆ ಮಣ್ಣುಗೂಡುವುದೇ ಹಾಳು ಜನ್ಮ. ನಿನ್ನ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಟ್ರ ಪಕ್ಷಿಯಂತೆ, ಪಾಷಾಣವನ್ನು ತಿಂದ ಮೂಸಿಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸಗೆಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬೊಗಳುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾಂತ ಮಾನವೀಯ ಶರೀರವು ಮಾಂಸ ಖಂಡಗಳ ಮನೆಯಾಗಿರುವುದು. ಮಾನವೀಯ ಕುಚಗಳು ಮರುಳಿನ ಅಗ್ನಿ ಕೆಂಡವಾಗಿರುವವು. ನಿಡು ಕೇಸ ರಾಶಿಯೇ ಯಮ ಪಾಸವೆಂದರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯ ಬಾಳಿನಂತೆ ಹಾಳಾಗುವುದು. ಪ್ರಾಣೇಶ್ವರ, ಹಾಗೆನ್ನ ಬೇಡ ಚಂದ್ರಮ್ಮ. ಇದು ಮಮತೆಯಿಂದ ನೀ ನೋಡು, ಪ್ರೇಮ ಭಿಕ್ಷೆಯನ್ನು ನೀಡು. ಸೆರಗೊಡ್ಡಿ ಬೇಡುವನು ಸ್ವಾಮಿ, ಸೆರಗೊಡ್ಡಿ ಬೇಡುವೆನು ನನ್ನ ಈ ಸೆರಗಿನ ಮನೆಯಲ್ಲಿ. ಸೆರಗಿನ ಮನೆಯಲ್ಲ ನಿನ್ನದು, ಅದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರಿಯನ್ನು ಬೀಳು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನಲ್ಲಿ ಮೊರಗಕ್ಕೂ ಬೇಡುವುದು. ಅವನೋರ್ವರೇ ನನ್ನ ಶಾಂತಿಯ ಮಮತೆ. ಸ್ವಾಮಿ